ಒಳ್ಳೆ ಮೆಣಸು ಯಾರಿಗೆ ಗೊತ್ತಿಲ್ಲ ಹೇಳಿ. ಒಳ್ಳೆ ಮೆಣಸಲ್ಲಿ ಆರೋಗ್ಯಕರ ಅಂಶ ಎಷ್ಟಿದೆ, ಇದರಲ್ಲಿ ವಿಟಮಿನ್ ಸಿ ಕೂಡ ಹೇರಳವಾಗಿ ಇದೆ. ಇದರಿಂದ ಮಾಡೋ ಒಂದು ಕಷಾಯದ ರೆಸಿಪಿಯನ್ನು ಇವತ್ತು ನಿಮಗೆ ನಾನು ತೋರಿಸಲಿಕ್ಕಿದ್ದೇನೆ. ಹಾಗೂ ಒಳ್ಳೆ ಮೆಣಸಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಹಾಗೂ ಆ್ಯಂಟಿ ಇನ್ಫ್ಲೇಮೆಟರಿ ಅಂತ ಹೇಳುವ ಅಂಶ ಕೂಡ ಇದೆ. ಇದರಿಂದ ನಮ್ಮ ಗಂಟಲಲ್ಲಿ ಏನಾದರೂ ಇನ್ಫೆಕ್ಷನ್ ಆದರೆ ಅದನ್ನು ಹೋಗಲಾಡಿಸಲಿಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಹಲೋ ಫ್ರೆಂಡ್ಸ್, ಅರ್ಚನಾ ವೆಜ್ ರೆಸಿಪಿಗೆ ಎಲ್ರಿಗೂ ಕೂಡ ಸ್ವಾಗತ. ಇವತ್ತು ಗಂಟಲು ನೋವು, ಮೂಗು ಕಟ್ಟಿದ್ದು ಆ ಥರ ಎಲ್ಲ, ಈಗ ವೆದರ್ ತುಂಬಾ ಚೇಂಜ್ ಆಗಿದೆಲ್ಲ, ಎಲ್ಲಿ ಹೋದರೂ ಶೀತ, ಕೆಮ್ಮು, ಕಫ, ವಾಯ್ಸ್ ಹೋಗೋದು ಅಂಥದ್ದೇ ಇರೋದು. ಅಂಥ ಟೈಮಲ್ಲಿ ಈ ಥರ ಒಂದು ಕಷಾಯ ಮಾಡಿ, ನನ್ನ ಅಜ್ಜಿ ಮಾಡಿದಂತಹ ಕಷಾಯ ಇದು. ಈ ಕಷಾಯವನ್ನು ಮಾಡಿ ಕುಡಿರಿ, ನಿಮಗೆ ತುಂಬಾ ರಿಲೀಫ್ ಆಗ್ತದೆ. ಗಂಟಲು ತುರಿಸುವಂಥದ್ದು ಕೂಡ ಕಡಿಮೆ ಆಗ್ತದೆ. ಇದನ್ನು ಹೇಗೆ ಮಾಡೋದು ಅಂಥೇಳಿ ನೋಡುವ ಬನ್ನಿ. ಇಲ್ಲಿ ನೋಡಿ, 1 ಚಮಚದಷ್ಟು ಒಳ್ಳೆ ಮೆಣಸನ್ನು ತಗೊಂಡಿದ್ದೇನೆ. ಸಾಕು, ಅಷ್ಟೇ ಸಾಕು, ಜಾಸ್ತಿ ಏನೂ ಬೇಕಾಗೋದಿಲ್ಲ 1 ಗ್ಲಾಸ್ ಕಷಾಯ ಮಾಡಲಿಕ್ಕೆ. ನೀವು ಇದನ್ನು ಬೆಳಿಗ್ಗೆ ಸಾಯಂಕಾಲ 2 ಸಲ ಮಾಡಿಕೊಂಡು ಕುಡಿಬೋದು. ಹಾಗೆ ಜೊತೆಗೆ 3 ಏಲಕ್ಕಿಯನ್ನು ಕೂಡ ಹಾಕ್ಕೊಂಡಿದ್ದೇನೆ. ಇದನ್ನು ತುಂಬ ನುಣ್ಣಗೆ ಪುಡಿ ಆಗಬೇಕು ಅಂತ ಇಲ್ಲ, ಸ್ವಲ್ಪ ತರಿ ಪುಡಿ ಆದರೂ ಸಾಕು. ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿಕೊಳ್ಬೇಕು. ಇದರಲ್ಲಿ ವಿಟಮಿನ್ ಸಿ ಇರೋದ್ರಿಂದ ಇದು ಏನಾಗುತ್ತೆ ಅಂತ ಹೇಳಿ ಅಂದರೆ ಇದನ್ನು ಕುಡಿದ ತಕ್ಷಣ ನಮ್ಮ ಕಫವನ್ನು ಕರಗಿಸ್ತದೆ ಇದು. ಹಾಗೆ ಗಂಟಲಿಗೆ ತುಂಬಾ ರಿಲೀಫ್ ಕೊಡ್ತದೆ. ಹಾಗಾಗಿ ಈ ಕಷಾಯ ಕುಡಿಯೋದ್ರಿಂದ ನಿಮ್ಮ ಗಂಟಲಲ್ಲಿರುವ ಇನ್ಫೆಕ್ಷನ್ ಹೋಗಿ ಗಂಟಲಿನ ನೋವು ಕೂಡ ಕಡಿಮೆ ಆಗ್ತದೆ. ಪೆಪ್ಪರ್ನಲ್ಲಿ ಅಷ್ಟೊಂದು ಔಷಧೀಯ ಗುಣ ಇದೆ, ಅದಕ್ಕೋಸ್ಕರ ಇದರಿಂದ ರಿಲೀಫ್ ಸಿಗ್ತದೆ ನಮಗೆ. ಇದನ್ನು ನೀವು ಒಂದ್ಸತಿ ನೀವು ಜೋರು ಶೀತಕ್ಕೆ ನೋಡಿ, ಇಲ್ಲಿ 1 ಗ್ಲಾಸಷ್ಟು ನೀರನ್ನು ತಗೊಂಡಿದ್ದೇನೆ. ಈ ನೀರಿಗೆ ನಾವೇನು ಗುದ್ದಿ ಹುಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ಲ ಒಳ್ಳೆ ಮೆಣಸು, ಹಾಗೆ 2-3 ಏಲಕ್ಕಿ ಹಾಕ್ಕೊಂಡಿದ್ದೇನೆ. ಇದನ್ನು ಈ ನೀರಿಗೆ ಹಾಕ್ಕೊಂಡು ಚೆನ್ನಾಗಿ ಕುದಿಸಿಕೊಳ್ಬೇಕು. ಇದು ಟ್ರೆಡಿಷನಲ್ ರೀತಿಯಲ್ಲಿ ನಾವು ಮಾಡುವಂತಹ ಒಂದು ಕಷಾಯ ಅಂತ ಹೇಳ್ಬೋದು. ಈ ರೀತಿ ಕಷಾಯ ಮಾಡೋದ್ರಿಂದ ಇದು ಗಂಟ್ಲು ಕಟ್ಟಿಕೊಂಡಿರ್ತದಲ್ಲ, ಶೀತ ಆಗುವಾಗ ಗಂಟ್ಲು ತುರಿಸಿದಾಗೆ ಆಗ್ತದೆ. ತುಂಬಾ ನಮ್ಮ ಒಂದು ಏನು ಗಂಟ್ಲಲ್ಲಿ ಇನ್ಫೆಕ್ಷನ್ ಆಗಿರ್ತದಲ್ಲ ಅದೆಲ್ಲ ಹೋಗ್ತದೆ. ಯಾಕೆ ಅಂತ ಹೇಳಿದರೆ, ಈ ಒಳ್ಳೆ ಮೆಣಸು ಅಂತ ಹೇಳಿದರೆ ಅದೊಂದು ಆ್ಯಂಟಿ ಬ್ಯಾಕ್ಟೀರಿಯಾ ಅಂತ ಹೇಳ್ಬೋದು. ನಮ್ಮ ಈ ಗಂಟ್ಲಲ್ಲಿ ಏನು ಇನ್ಫೆಕ್ಷನ್ ಆಗಿದೆ ಅದನ್ನೆಲ್ಲ ಹೋಗಲಾಡಿಸ್ತದೆ. ಖಾರ ಆಗಿ ಕಫ ಕಟ್ಟಿಕೊಂಡಿರ್ತದೆ, ಮೂಗು ಕಟ್ಟಿಕೊಂಡಿರ್ತದೆ, ಅದೆಲ್ಲವೂ ಕೂಡ ಕಡಿಮೆ ಆಗ್ತದೆ. ಒಂದ್ಸತಿ ಈ ರೀತಿ ಕಷಾಯ ಮಾಡಿಕೊಂಡು ಟ್ರೈ ಮಾಡಿ. ಎಷ್ಟು ನೀವು ಹಾಸ್ಪಿಟಲಿಗೆಲ್ಲ ಹೋಗಿ ನಿಮಗೆ ಕಡಿಮೆ ಆಗದಿದ್ದರೂ ಕೂಡ ಇದನ್ನು ಈ ರೀತಿ ಕಷಾಯ ಯಾರು ಮಾಡ್ಕೊಳ್ಳೋದಿಲ್ಲ. ಯಾಕೆಂದರೆ ಇಂಗ್ಲೀಷ್ ಮೆಡಿಸಿನು ಮದ್ದು ತಿಂದೇ ಕಡಿಮೆ ಆಗೋದು ಅಂತ ಹೇಳಿ ಎಲ್ಲರ ತಲೆಯಲ್ಲಿ ಫಿಕ್ಸ್ ಆಗಿರ್ತದೆ. ನಮ್ಮ ಅಜ್ಜಿ ಕಾಲದಿಂದ ಬಂದಂತಹ ಕಷಾಯ ಇದು ಯಾರಿಗೂ ಬೇಡ. ಯಾಕೆಂದರೆ ಇದು ಕುಡಿಲಿಕ್ಕೂ ಖಾರ ಕಷ್ಟ ಆಗ್ತದೆ ಅಂತ ಹೇಳುವ ಆ ಒಂದು ಮೆಂಟಾಲಿಟಿ ಕೂಡ ಇರ್ತದೆ. ಇದಕ್ಕೆ ಇಲ್ಲಿ ಬರೀ ಇಷ್ಟೇ ಹಾಕೋದಲ್ಲ, ಇದಕ್ಕೆ ಸ್ವಲ್ಪ ಬೆಲ್ಲ ಕೂಡ ಹಾಕ್ಕೊಳ್ಬೇಕು. ಬೆಲ್ಲ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ವೆಯ್ಟ್ ಲಾಸಲ್ಲಿ ಕೂಡ ನಾವು ಸಕ್ಕರೆಯನ್ನು ಕಂಪ್ಲೀಟಾಗಿ ನಿಲ್ಲಿಸ್ತೇವೆ. ಅದೇ ರೀತಿ ಬೆಲ್ಲನ ಉಪಯೋಗಿಸ್ಬೋದು. ಅಪರೂಪಕ್ಕೆ ನಾವು ಬೆಲ್ಲ ತಿನ್ನೋದ್ರಿಂದ ಏನೂ ತೊಂದರೆ ಇಲ್ಲ. ಹಾಗೆ ಪೋಷಣನ್ನು ಕೂಡ ನೀವು ವೆಯ್ಟ್ ಲಾಸಲ್ಲಿ ಬೆಲ್ಲ ತಿಂತೀರಿ ಅಂತಾದರೆ ಕಡಿಮೆ ಪ್ರಮಾಣದಲ್ಲಿ ತಿನ್ನಬೇಕು. ಇಲ್ಲಿ ಕಷಾಯಕ್ಕೆ ಈಗ 1 ಚಮಚದಷ್ಟು ಬೆಲ್ಲ ಹಾಕ್ಕೊಳ್ತೇನೆ. ಯಾಕೆಂದರೆ ಒಳ್ಳೆ ಮೆಣಸು ಖಾರ ಇರ್ತದಲ್ಲ, ಅದನ್ನು ಡೈಲ್ಯೂಟ್ ಮಾಡುತ್ತದೆ. ಹಾಗೆ ಬೆಲ್ಲದಲ್ಲಿ ಕೂಡ ಆರೋಗ್ಯಕರ ಅಂಶ ಇದೆ. 1.5 ಚಮಚದಷ್ಟು ಬೆಲ್ಲನ ಹಾಕ್ಕೊಂಡಿದ್ದೇನೆ. ಇದೀಗ ಚೆನ್ನಾಗಿ ಒಂದು 5 ನಿಮಿಷ ಕುದೀಲಿ. ಇದು ನೋಡಿ, ಈಗ ಚೆನ್ನಾಗಿ ಕುದೀತು. ಈಗ ನೋಡಿ, ಇದು ಚೆನ್ನಾಗಿ ಕುದೀತಾ ಉಂಟಲ್ಲ, ಸಾಕಿಲ್ಲಿ ನಾನೀಗ ಆಫ್ ಮಾಡ್ತೇನೆ. ಆಫ್ ಮಾಡಿದ ಮೇಲೆ ಬೆಲ್ಲ ಹಾಕಿರ್ತೇವಲ್ಲ, ಇಲ್ಲಿ ನೋಡಿ ಅರ್ಧ ಗ್ಲಾಸಷ್ಟು ಹಾಲು, ಈಗ ಬಿಸಿ ಬಿಸಿ ಹಾಲು, ಇದನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು. ನಿಮಗೆ ಎಷ್ಟು ಬೇಕಷ್ಟು ಸೇರಿಸಿ, ಅರ್ಧ ಗ್ಲಾಸ್ ಬೇಡ ಅಂದರೆ ಸ್ವಲ್ಪ ಆದರೂ ಸೇರಿಸ್ಕೊಳ್ಬೋದು. ನೋಡಿ, ಈಗ ನಮ್ಮ ರುಚಿಯಾದಂತಹ ಕಷಾಯ ರೆಡಿ ಆಯಿತು. ಇದನ್ನು ಹಾಲು ಕೂಡ ಬಿಸಿ ಇದ್ದರೆ ಒಳ್ಳೆಯದು, ಯಾಕಂದರೆ ಕಷಾಯ ಬಿಸಿ ಇರ್ತದೆ. ನಾನು ಈಗ ಕುದಿಸಿಕೊಂಡಂಥ ಹಾಲದು ಈಗ ನೋಡಿ ಟೀ ಥರನೇ ಕಾಣಿಸ್ತದೆ. ಈ ಥರ ಕಷಾಯ ಮಾಡಿಕೊಂಡು ನೀವು ಕುಡೀತು ಅಂತ ಹೇಳಿದರೆ ನಿಮ್ಮ ಗಂಟಲು ನೋವು, ಗಂಟಲು ಕೆರೆತ, ಆ್ಯಕ್ಚುಲಿ ಇದು ಗಂಟಲು ಕೆರೆತ ಮತ್ತು ಗಂಟಲು ನೋವು ಇರ್ತದಲ್ಲ ಅದನ್ನು ಕಡಿಮೆ ಮಾಡ್ತದೆ. ಇದನ್ನು ಈಗ ಸೋಸಿಕೊಳ್ಳುವ. ಈ ಕಷಾಯವನ್ನು ಈಗ ಸೋಸಿಕೊಳ್ಳುವ. ಇದನ್ನು ನೀವು ಬೆಳಿಗ್ಗೆ ಅರ್ಧ ಗ್ಲಾಸ್ ಮಾಡಿಕೊಂಡು ಕುಡಿಬೋದು, ಸಂಜೆ ಕುಡಿಬೋದು. ನಿಮಗೆ ಶೀತ ಕೆಮ್ಮು ಹೇಗೆ ಇದೆ ನೋಡಿಕೊಂಡು ಅದರ ಆಧಾರದ ಮೇಲೆ ನೀವು ಕುಡಿತಾ ಹೋಗ್ಬೋದು. ನೋಡಿ, 1 ಗ್ಲಾಸ್ ಕಷಾಯ
ಈ ಥರ ಬೆಳಿಗ್ಗೆ ಮತ್ತು ಸಂಜೆ ನೀವು ಒಂದೊಂದು ಗ್ಲಾಸ್ ಬೇಕು ಅಂತಿಲ್ಲ, ಬೇಕಾದರೆ ಅರ್ಧ ಗ್ಲಾಸು ಬೆಳಿಗ್ಗೆ ಸಂಜೆ ಕುಡಿಯಿರಿ, ತುಂಬಾ ಒಳ್ಳೆಯದಾಗಿರ್ತದೆ. ಇದು ಹೀಗೆ ಇರಬೇಕು ಅಂತಿಲ್ಲ, ಬೇಕಾದರೆ ನಿಮಗೆ ಟೀ ಥರ ಒಳ್ಳೆ ನೊರೆ ಬರಬೇಕು ಅಂತ ಇದ್ದರೆ ಈ ಥರ ಮಾಡ್ಕೊಳ್ಳಿ, ಆಗ ಟೀ ಥರ ತುಂಬಾ ಚೆನ್ನಾಗಿರ್ತದೆ. ಈ ರೀತಿ ಒಂದು ಕಷಾಯವನ್ನು ಮಾಡಿ ಕುಡಿಯಿರಿ, ನೋಡಿ ಒಂದು ಸತಿ. ನೀವೇ ಕಮೆಂಟ್ ಮಾಡ್ತೀರಾ, ನನ್ನ ಗಂಟಲು ನೋವು ಕಡಿಮೆ ಆಯಿತು, ಗಂಟಲು ಕೆರೆತ ಕಡಿಮೆ ಆಯಿತು, ಗಂಟಲು ತುರಿಸೋದು ಕಡಿಮೆ ಆಯಿತು, ಶೀತ ಮೂಗು ಕಟ್ಟೋದೆಲ್ಲ ಕಡಿಮೆ ಆಯಿತು ಅಂತೇಳಿ ಖಂಡಿತ ತಿಳಿಸ್ತೀರಾ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ. ಹಾಗೆ ಈ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡೋದಂತಾದರೆ ಖಂಡಿತ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹೀಗೆಯೇ ಬೇರೆ ಬೇರೆ ಮನೆ ಮದ್ದುಗಳ ಟಿಪ್ಸ್ ಜೊತೆಗೆ ಬೇರೆ ಬೇರೆ ಸ್ಕಿನ್ ಕೇರ್ ಟಿಪ್ಸ್, ಡಯಟ್ ಟಿಪ್ಸ್, ಎಲ್ಲ ಟಿಪ್ಸ್ ಜೊತೆಗೆ ನಾನಿನ್ನು ಮುಂದೆ ಈ ಚಾನಲಲ್ಲಿ ಬರ್ತೇನೆ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ಇನ್ನೂ ಕೂಡ ಜಾಸ್ತಿ ಸಪೋರ್ಟ್ ಮಾಡಿ ಅಂತ ಕೇಳಿಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೇನೆ. ಥ್ಯಾಂಕ್ ಯು ಸೋ ಮಚ್.